ರೆಡಿ, 1, 2, 3 ಸ್ಟಾರ್ಟ್. ಕೃಷಿ ಭೂಮಿಯು ನಗರ ಪಾಲಿಕೆಯ ವ್ಯಾಪ್ತಿಯೊಳಗಿದ್ದಾಗ ದಾವೆಯ ಮೌಲ್ಯಮಾಪನ ಮತ್ತು ನ್ಯಾಯಾಲಯ ಶುಲ್ಕದ ಸಂದಾಯಕ್ಕೆ ಸಂಬಂಧಿಸಿದಂತೆ ಈ ನ್ಯಾಯಾಲಯದ ಇಬ್ಬರು ಮಾನ್ಯ ಏಕಪೀಠ ನ್ಯಾಯಾಧೀಶರ ಪರಸ್ಪರ ವಿರುದ್ಧವಾಗಿರುವ ಎರಡು ನಿರ್ಣಯಗಳ ಕಾರಣದಿಂದಾಗಿ ಅಂದಿನ ಸನ್ಮಾನ್ಯ ಮುಖ್ಯ ನ್ಯಾಯಾಧೀಶರು ದಿನಾಂಕ 25/10/2019 ಮಾಡಿದ ಆದೇಶದಿಂದ ಈ ಪರಾಮರ್ಶೆಯನ್ನು ಉದ್ಭವಿಸಿದೆ. ಮೊಕದ್ದಮೆಯಲ್ಲಿ ಮಾನ್ಯ ಏಕಪೀಠ ನ್ಯಾಯಾಧೀಶರು ಘೋಷಿತ ದಾವೆಯಲ್ಲಿನ ಕೃಷಿ ಭೂಮಿಯು ನಗರ ಪಾಲಿಕೆಯ ವ್ಯಾಪ್ತಿಯೊಳಗಿದ್ದರೆ ಅದರ ಮೌಲ್ಯ ನಿರ್ಣಯವನ್ನು ಕರ್ನಾಟಕ ನ್ಯಾಯಾಲಯ ಶುಲ್ಕಗಳ ಮತ್ತು ದಾವೆಗಳ ಮೌಲ್ಯ ನಿರ್ಣಯ ಅಧಿನಿಯಮ 1958/24A ಪ್ರಕರಣದ ಮೇರೆಗೆ ಮೌಲ್ಯಾನುಸಾರ ಆಧಾರದ ಮೇಲೆ ಮಾಡಬೇಕೆಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಉಪಬಂಧವು ಸ್ವತ್ತಿನ ಮಾರುಕಟ್ಟೆ ಮೌಲ್ಯದ ಬಗ್ಗೆ ತಿಳಿಸುತ್ತದೆ. ಮೊಕದ್ದಮೆಯಲ್ಲಿ ಮತ್ತೊಬ್ಬ ಮಾನ್ಯ ಏಕಪೀಠ ನ್ಯಾಯಾಧೀಶರು ಇದಕ್ಕೆ ತದ್ವಿರುದ್ಧವಾಗಿ ಭೂಮಿ ನಗರ ಪಾಲಿಕೆಯ ವ್ಯಾಪ್ತಿಯೊಳಗೆ ಬರುತ್ತದೆ ಎಂಬ ಕಾರಣ ಮಾತ್ರದಿಂದ ಆ ಸಂಗತಿಯಿಂದಾಗಿಯೇ ಅದರ ಕೃಷಿ ಸ್ವರೂಪವನ್ನು ಕಳೆದುಕೊಳ್ಳುವುದಿಲ್ಲವಾದ್ದರಿಂದ ದಾವೆಯನ್ನು ಅಧಿನಿಯಮದ 7(2)(b) ಪ್ರಕರಣದ ಮೇರೆಗೆ ಮೌಲ್ಯ ನಿರ್ಣಯ ಮಾಡಬೇಕಾಗುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಆಶ್ಚರ್ಯಕರವಾಗಿ ಇವರು ಮಾನ್ಯ ನ್ಯಾಯಾಧೀಶರು ತಮ್ಮ ಅಭಿಪ್ರಾಯಗಳ ಸಮರ್ಥನೆಗಾಗಿ ಒಂದೇ ವಿಭಾಗೀಯ ಪೀಠದ ನಿರ್ಣಯವನ್ನು ಮೊಕದ್ದಮೆಯಲ್ಲಿನ ನಿರ್ಣಯವನ್ನು ಅವಲಂಬಿಸಿದ್ದಾರೆ. ಅರ್ಜಿಯ ಸಂಕ್ಷಿಪ್ತ ಸಂಗತಿಗಳು. ಅರ್ಜಿದಾರನು ವಾದಿಯಾಗಿದ್ದಾನೆ ಮತ್ತು ಎದುರುದಾರರು ಪ್ರತಿವಾದಿಗಳಾಗಿದ್ದಾರೆ. ಓಎಸ್ನಲ್ಲಿಯ ದಾವೆಯು ಇತರ ವಿಷಯಗಳ ಜೊತೆಗೆ ಪುಂಜಭೂಮಿಯ ಹಕ್ಕು ಸ್ವಾಮ್ಯದ ಘೋಷಣೆಗೆ ಡಿಕ್ರಿಯನ್ನು ನೀಡುವುದಕ್ಕೆ ಸಂಬಂಧಿಸಿದೆ. ಎದುರುದಾರರು ದಾವೆಯನ್ನು ವಿರೋಧಿಸಿ ಲಿಖಿತ ಹೇಳಿಕೆಯನ್ನು ಸಲ್ಲಿಸಿದ್ದಾರೆ. ಅವರು ದಾವೆ ಸ್ವತ್ತು ಕೃಷಿ ಭೂಮಿಯಲ್ಲ, ಅದು ನಗರ ಪಾಲಿಕೆಯ ವ್ಯಾಪ್ತಿಯೊಳಗಿದೆ ಮತ್ತು ಅರ್ಜಿದಾರನು ಅದನ್ನು ಕಡಿಮೆ ಮೌಲ್ಯ ನಿರ್ಣಯ ಮಾಡಿದ್ದಾನೆ ಮತ್ತು ಕಡಿಮೆ ನ್ಯಾಯಾಲಯ ಶುಲ್ಕ ಸಂದಾಯ ಮಾಡಿದ್ದಾನೆ ಎಂಬ ವಿವಾದಗಳನ್ನು ಎತ್ತಿದ್ದಾರೆ. ಪಕ್ಷಕಾರರ ವಾದಗಳ ಆಧಾರದ ಮೇಲೆ ಮಾನ್ಯ ಅಧಿವಿಚಾರಣಾ ನ್ಯಾಯಾಲಯವು ದಿನಾಂಕ 18/7/2011 ಆದೇಶದ ಮೂಲಕ 7 ವಿವಾದಗಳನ್ನು ರೂಪಿಸಿದ್ದು, ಅವುಗಳಲ್ಲಿ 5ನೆಯದು ಮೌಲ್ಯ ನಿರ್ಣಯ ಮತ್ತು ನ್ಯಾಯಾಲಯಕ್ಕೆ ಶುಲ್ಕಕ್ಕೆ ಸಂಬಂಧಿಸಿದೆ. ಅದನ್ನೇ ಪ್ರಮುಖ ವಿವಾದವನ್ನಾಗಿ ವಿವರಣೆ ಮಾಡಲಾಗಿದ್ದು, ಮಾನ್ಯ ಅಧಿವಿಚಾರಣಾ ನ್ಯಾಯಾಧೀಶರು ದಿನಾಂಕ 3/7/2014 ಆದೇಶದ ಮೂಲಕ ದಾವೆ ಭೂಮಿ ಕೃಷಿ ಭೂಮಿಯಲ್ಲವಾದ್ದರಿಂದ ಅದನ್ನು ಅಧಿನಿಯಮದ 7(2)(d) ಪ್ರಕರಣದ ಮೇರೆಗೆ ಮೌಲ್ಯ ನಿರ್ಣಯ ಮಾಡಬೇಕಾಗುತ್ತದೆ ಎಂದು ನಿರ್ಣಯಿಸಿದ್ದಾರೆ. ಅವರು ದಾವೆ ಸ್ವತ್ತಿನ ಮಾರುಕಟ್ಟೆ ಮೌಲ್ಯವನ್ನಾಧರಿಸಿ ನ್ಯಾಯಾಲಯ ಶುಲ್ಕ ಸಂದಾಯ ಮಾಡಲು ಅರ್ಜಿದಾರನಿಗೆ ನಿರ್ದೇಶಿಸಿದ್ದಾರೆ. ಈ ಆದೇಶವನ್ನು ರಿಟ್ ಅಧಿಕಾರ ವ್ಯಾಪ್ತಿಯುಳ್ಳ ಈ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿದೆ. ನ್ಯಾಯಾಲಯವು ನೋಟಿಸನ್ನು ಜಾರಿ ಮಾಡಿದ ನಂತರ ಎದುರುದಾರರು ತಮ್ಮ ವಕೀಲರ ಮೂಲಕ ಹಾಜರಾಗಿದ್ದಾರೆ. ವಿಷಯವು ನ್ಯಾಯಾಲಯ ಶುಲ್ಕ ಸಂದಾಯಕ್ಕೆ ಸಂಬಂಧಿಸಿದ್ದರಿಂದ ದಿನಾಂಕ 12/3/2020 ಆದೇಶದ ಮೂಲಕ ರಾಜ್ಯಕ್ಕೆ ಅಧಿಸೂಚಿಸಲಾಗಿದ್ದು, ಅದು ಹೆಚ್ಚುವರಿ ಸರ್ಕಾರಿ ನ್ಯಾಯವಾದಿಗಳ ಮೂಲಕ ಪ್ರತಿನಿಧಿತವಾಗಿದೆ. ಎದುರುದಾರರ ಪರ ಮಾನ್ಯ ನ್ಯಾಯವಾದಿಗಳು ಮತ್ತು ಮಾನ್ಯ ಹೆಚ್ಚುವರಿ ಸರ್ಕಾರಿ ನ್ಯಾಯವಾದಿಗಳು ಪ್ರಶ್ನಿತ ಆದೇಶದ ಸಮರ್ಥನೆಯಲ್ಲಿ
ನಿವೇದಗಳನ್ನು ಸಲ್ಲಿಸಿ ಅರ್ಜಿಯನ್ನು ವಿರೋಧಿಸಿದ್ದಾರೆ ಮತ್ತು ಅದಕ್ಕೆ ಕಾರಣಗಳನ್ನು ರೂಪಿಸಲಾಗಿದೆ. ಎರಡು ಕಡೆಯ ಪಕ್ಷಕಾರರು ತಮ್ಮ ತಮ್ಮ ವಾದಗಳ ಸಮರ್ಥನೆಯಲ್ಲಿ ಕೆಲವು ನಿರ್ಣಯಗಳನ್ನು ಅವಲಂಬಿಸಿದ್ದಾರೆ. ನ್ಯಾಯಾಲಯದಲ್ಲಿ ಮಂಡಿಸಿದ ನಿವೇದನೆಗಳು. ಅರ್ಜಿದಾರರ ಪರ ಮಾನ್ಯ ನ್ಯಾಯವಾದಿಗಳ ನಿವೇದನೆ ಏನೆಂದರೆ, ದಾವೆಯು ಪುಂಜಭೂಮಿಯ ಸಂಬಂಧದಲ್ಲಿ ಹಕ್ಕು ಸ್ವಾಮ್ಯದ ಘೋಷಣೆ ಕುರಿತಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿನ ಎಲ್ಲ ಪುಂಜಭೂಮಿಗಳು ಕೃಷಿ ಸ್ವರೂಪದಾಗಿದೆ. ಕಂದಾಯ ದಾಖಲೆಗಳಲ್ಲಿ ಅವುಗಳನ್ನು ಹಾಗೆಯೇ ಪರಿಗಣಿಸಲಾಗಿದೆ. ಕರ್ನಾಟಕ ಭೂ ಸುಧಾರಣೆ ಅಧಿನಿಯಮ 1961 ಎರಡು ಕ್ಲೌಸ್ 18 ಪ್ರಕರಣವು ಕೃಷಿ ಭೂಮಿ ಪದವನ್ನು ಪರಿಭಾಷಿಸಿದ್ದು, ದಾವಭೂಮಿಯು ಸದರಿ ಪರಿಭಾಷೆಗೆ ಒಳಪಡುತ್ತದೆ.